ಕೃತಿಯ ಶೀರ್ಷಿಕೆ ಅವ್ವನ ಹುಡುಕುತ್ತಿದ್ದೇನೆ. ಅವ್ವನ ಕೈಲಿರೋದು ಅಷ್ಟೇ ಇಟ್ಟು 6 ಮಕ್ಕಳು, ಯಾರಿಗೆ ಕೊಡಬೇಕು ಅಷ್ಟರಲ್ಲಿ ತಪನೆ ಬೆಳೆದಳು 2 ರೊಟ್ಟಿ, ಅಷ್ಟರಲ್ಲಿ ಇಟ್ಟೇ ಖಾಲಿ. 2 ರೊಟ್ಟಿಯಲ್ಲಿ 4 ಮುರ್ಕ, 4 ಮುರ್ಕದಲ್ಲಿ 8 ಗಿರ್ಕ, ತುಂಡು ಮಾಡಿದಳು ಅವ್ವ ಸಮಪಾಲಿನ. 6 ಮಕ್ಕಳಿಗೆ 6 ಗಿರ್ಕ, ಅಪ್ಪಗೊಂದು ಗಿರ್ಕ, ಗಿರ್ಕ ರೊಟ್ಟಿಯ ಮೇಲೆ ಕೋಲಂಡಿ ಸೊಪ್ಪು ಇಟ್ಟು ಮಕ್ಕಳ ಕೈಗೆ ನೀಡುತ್ತಿದ್ದಳು ಅವ್ವ ದೇವರೇ ನಾಚುವಂತೆ. ಕೊನೆಗುಳಿದ ಗಿರುಕ ರೊಟ್ಟಿ ತಿನ್ನಬೇಕೆಂದಿರುತ್ತಿರುವಾಗಲೇ ಕದದ ಮೂಲೆಯಲ್ಲಿ ಮಲಗಿದ್ದ ನಮ್ಮನೆಯ ನಾಯಿ ನಾನಿದ್ದೇನೆಂದು ಮಾಡುತ್ತಿತ್ತು ಹಸುವಿನ ಸತ್ತು. ಅವ್ವನ ಕೈಲಿದ್ದ ಗಿರುಕ ರೊಟ್ಟಿಯಲ್ಲೂ ಕೂಡ ನಾಯಿಗೆ ಪಾಲು. ನಸುಕಿನಲ್ಲಿ ಎದ್ದು ಮಕ್ಕಳ ಬಿಟ್ಟು ಅಪ್ಪನ ಜೊತೆಯಲ್ಲಿ ಮುತ್ತುಗದ ಎಲೆ ಕೀಳುವ ಕಾತರ 5-6 ಮೈಲು ದೂರವು ನಡೆದು ಹೋಗುವ ಅವ್ವ ಪಲ್ಲದ ಗೋಣಿಚೀಲದಲ್ಲಿ ಕಡಿಮೆ ಇಲ್ಲದಂತೆ ಮುತ್ತುಗವ ಹೊತ್ತು ತಂದು ಹೊಡಿಸಿ ಸುಂದರ ಹಾರವಾಗಿಸಿ ಮದುವೆಗಳಿಗೆ ಊಟದ ತಟ್ಟೆಗಳನ್ನು ಮಾಡುವ ಚತುರೆ. ಆದರೆ ಅವ್ವನಿಗೆ ಮಾತ್ರ ಮದುವೆಯಲ್ಲಿ ಉಂಡು ಬಿಟ್ಟ ಪತ್ರೋಳಿ ಎಲೆಯಲ್ಲಿದ್ದಷ್ಟೇ ಊಟ. ನಿತ್ಯ ಖಾಲಿ ಹೊಟ್ಟೆಯಲ್ಲಿ ದುಡಿದು ಮಕ್ಕಳ ಬದುಕಿಸಿ ಜೀತದಾಳಾಗಿ ಕಾಣುತ್ತಿದ್ದ ಅವ್ವ ಬೇರೆಯವರ ಸುಖದಲ್ಲಿ ತನ್ನ ಸುಖ ಕಂಡಾಕೆ. ಇಂತಹ ನನ್ನವರಿಗೆ ಅದ್ಯಾವ ಪ್ರಶಸ್ತಿ ಕೊಡಲಾದೀತು? ನೆರೆಹೊರೆಯವರ ಸಾಕಣೆ ಮಾಡುವ ಅವ್ವನದು ಮುತ್ತುದದ ಬದುಕು. ಮಕ್ಕಳ ಮೈ ಮುಚ್ಚಲು ಬಟ್ಟೆ, ಮನೆಗೆ ಸಂತೆ ಖರ್ಚು, ಅಪ್ಪನ ಜೇಬಿಗೆ ಪುಡಿಗಾಸು. ಕೊನೆಗೆ 6 ಮಕ್ಕಳಲ್ಲಿ ನಾನು ಓದಿಸಿದ್ದು ಅವ್ವ ಮುತ್ತುಗದ ಎಲೆ ತಂದು ಹೊಡಿಸಿ ಮಾರಿದ ಹಣದಿಂದಲೇ. ಅವ್ವನ ಸೀರೆಯ ಬಾಳೆಕಾಯಿಯಲ್ಲಿ ಸದಾ 16 ರೂಪಾಯಿಗಳು, ಮನೆ ಬಾಳುವೆ ಎಲ್ಲ ಅದರಿಂದಲೇ. ಯಾವ ಅರ್ಥಶಾಸ್ತ್ರಕ್ಕಿಂತಲೂ ನಿಲುಕದ ಬಜೆಟ್ ಅವರದು. ಎಲ್ಲರನ್ನು ನಿಭಾಯಿಸುವ ಹೊಣೆಗಾರಿಕೆ ಅವನದೇ. ಮೊಮ್ಮಕ್ಕಳ ವ್ಯಾಮೋಹದಲ್ಲಿ ಅಷ್ಟೂ ವರ್ಷದ ಪಡಿಪಾಟಿಲು ಮರೆತ ಅವ್ವ ತನಗಾಗಿ ಬದುಕಿದ್ದು ನಾನು ಕೊನೆಗೆ ನೋಡಲೇ ಇಲ್ಲ. ನಮ್ಮೂರ ಮನೆಗಳಲ್ಲಿ ಅಳುವ ಮಕ್ಕಳಿಗೆ ಅವ್ವ ಕೊಟ್ಟ ಹಾಲೆ ಕಾಣಿಕು. ಅವ್ವ ತನಗರಿವಿಲ್ಲದೆಯೇ ಹಂಚಿ ಉಣ್ಣುವ ಪಾಠ ಕಲಿಸಿದಳು. ನಾನು ಹುಟ್ಟುವ ಮುಂಚೆಯೇ ನಮ್ಮೂರಿನ ತಾಯಂದಿರ ಹೆರಿಗೆ ಮಾಡಿಸುವ ಸೂಲಗಿತ್ತಿ ನಮ್ಮವ್ವ. ಅವರು ಕೊಟ್ಟ 4 ಆಣೆ ದಕ್ಷಿಣ ತಂದು ಮಕ್ಕಳೆಲ್ಲರಿಗೂ ಹಂಚುತ್ತಿದ್ದ ಅವ್ವನ ಕಾರುಣ್ಯಕ್ಕೆ ಬೇಲಿ ಉಂಟೆ. ಮನೆ ತುಂಬ ಮಕ್ಕಳು, ಮನೆ ಮುಂದೆಯೂ ದನಗಳು. ಅವ್ವ 16 ಆಕಳ ಹಾಲು ಕರೆಯುವುದೇ ಕಾಯಕ. ತಂಬಿಗೆಯಲ್ಲಿ ಅವ್ವ ಕರೆದ ಹಾಲಿಗೆ 100 ನೆಟ್ಟರು. ಮಗನ ಓದಿಗಾಗಿ ಒಂದಿಷ್ಟು ಹಾಲು ಮಾರುತ್ತಿದ್ದ ಅವ್ವ ಡಿಗ್ರಿಗಳ ಓದಿಸಿ ಬದುಕು ಕೊಟ್ಟು ಬೆಂದು ಹೋದವಳು ನನ್ನವ್ವ. ಸರಿ ಕರೆದರು ಸ್ವಾಭಿಮಾನ ಕಲಿಸಿಕೊಟ್ಟವಳು ನನ್ನವ್ವ. ಆದರೆ ಇಂದು ಅವ್ವ ಇಲ್ಲ. ಅವ್ವ ದುಡಿದ ನೆಲದಲ್ಲಿ ಅವಳ ಹೆಜ್ಜೆ ಗುರುತುಗಳಿಗಾಗಿ ಹುಡುಕುತ್ತಿದ್ದೇನೆ. ಅವ್ವ ದುಡಿದ ನೆಲದಲ್ಲಿ ಅವಳ ಹೆಜ್ಜೆ ಗುರುತುಗಳಿಗಾಗಿ ಹುಡುಕುತ್ತಿದ್ದೇನೆ. ಅವ್ವ ಬಾಳ್ವೆ ಮಾಡಿದ ಮನೆಯಲ್ಲಿ ಅವಳ ಪ್ರೀತಿಗಾಗಿ ಹುಡುಕುತ್ತಿದ್ದೇನೆ. ಅವ್ವ ತುತ್ತು ಮಾಡಿ ಬೆಳೆಸಿದ ಮಕ್ಕಳು ಮೊಮ್ಮಕ್ಕಳಲ್ಲಿ ಅವ್ವನನ್ನು ಹುಡುಕುತ್ತಿದ್ದೇನೆ. ನನ್ನವ್ವ ಹೆರಿಗೆ ಮಾಡಿಸಿದ ನನ್ನ 3 ಊರಿನ ತಾಯಂದಿರ ಮಕ್ಕಳಲ್ಲಿ ನನ್ನವ್ವನ ಹುಡುಕುತ್ತಿದ್ದೇನೆ. ಅವ್ವ ಬಾಳಿದ ನನ್ನ ಊರಿನಲ್ಲಿ ಅವ್ವನ ಜೀವನ ಪ್ರೀತಿಯನ್ನು ಹುಡುಕುತ್ತಿದ್ದೇನೆ. ಅವ್ವ ತರುತ್ತಿದ್ದ ಮುತ್ತುಗದ ಎಲೆಗಳಲ್ಲಿ ಅವ್ವನ ಅನ್ನ ಹಾಕುವ ಕೈಗಳನ್ನು ಹುಡುಕುತ್ತಿದ್ದೇನೆ. ಅವ್ವ ಕಾಣಲೇ ಇಲ್ಲ. ಬಂದು ಬಿಡು ಇನ್ನೊಮ್ಮೆ ಈ ನೆಲಕ್ಕೆ ಅವ್ವ. ನನ್ನೂರು ಮೊದಲಿನಂತಾಗಲಿ. ನಾನು ನಿನ್ನ ಮಡಿಲ ಮಗುವಾಗುತ್ತೇನೆ ಅಷ್ಟೇ. ನಮಸ್ಕಾರ.